ಆಕ್ರೋಶವನ್ನು ಮೆಟ್ಟಿ ನಿಲ್ಲಬಲ್ಲೆ, ಎದುರುಬಿದ್ದ ಎದುರೋಳಿಗಳನ್ನು ಸಕ್ಕನ್ನಡಗಿಸಬಲ್ಲೆ. ಆದರೆ ಇಂಥ ನುಡಿಗಳನ್ನು ಮಾತ್ರ ಸಹಿಸಲಾರೆ. ಕೃಷ್ಣ, ಕೆಟ್ಟು ದಿಕ್ಕಾಪಾಲಾಗಿರುವ ನಿನ್ನ ಪಾಂಡವನ ಚಂಡಾಡಿ ಪಾಂಡೆಗೆ ಬಿಸಿ ರಕ್ತವನ್ನು ಹೀರಲು ಸದಾ ಸಿದ್ಧರಾಗಿದೆ. ಹಾಗೂ ಸಮರವೇ ಸಿದ್ಧ. ಫಲ ಫಲ ಸಹೋದರ ಫಲ. ಕೃಷ್ಣ, ಕುಲಚರವೆಂಬ ಗದ ಹಿಡಿದ ಬಂದ ಹೋ ಬಂಡ ಭೀಮನ ಬಿಸಿ ರಕ್ತ ಪಾನ ಮಾಡ ಎದುರು ಬಿದ್ದ ಹೆದರಾಳಿಗಳ ಸಕ್ಕಡಗಿಸಿದ್ದಾರೆ. ನಾವು ಸಿಂಧುರಾಜನೇ ಅಲ್ಲ, ಹೋಗು ಸಮರವೇ ಸಿದ್ಧ. ಕರ್ಣ, ಇದಕ್ಕೆ ನಿನ್ನ ಅಭಿಮತ? ದುರ್ಯೋಧನ ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ. ಅರ್ಜುನನ ಮೇಲಿನ ಹಾಗೆಯೂ ತೀರದ ಹೊರತು ಈ ರಾಜನಿಗೆ ಇಷ್ಟನ್ನು ರುಚಿಸುತ್ತಿಲ್ಲ ವೇದಪತಿ. ಕರ್ಣ, ಪರಮಾತ್ಮ, ಈ ಸಂಧಿಯ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವುದು ಈ ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನಮ್ಮಂತ ಕ್ಷಾತ್ರಿಯ ವೀರರಿಗಲ್ಲ. ಕರ್ಣ, ನೀನು ಕೂಡ ಇವರಂತೆಯೇ ಮಾತನಾಡುತ್ತಿರುವೆಯಾ? ಅರ್ಜುನನ ಮೇಲಿನ ವೈಯಕ್ತಿಕ ವೈರತ್ವದಿಂದ ಇಡೀ ಸಮೂಹವನ್ನು ಬರಿಕೊಡಲು ಹೊರಟಿರುವೆಯಲ್ಲ ಕರ್ಣ. ಪರಮಾತ್ಮ, ಈ ನಿನ್ನೊಬ್ಬನ ಛಲದ ಕಿಚ್ಚಿನಿಂದ ಇಡೀ ಕುರುಕುಲವನ್ನೇ ಧ್ವಂಸ ಮಾಡಲು ಹೊರಟಿರುವೆಯಲ್ಲ, ಇದೆಂತ ನಿನ್ನ ಸ್ವಾರ್ಥಾಭಿಮಾನ ಕರ್ಣ? ಇದು ನಂದು ಸ್ವಾರ್ಥವೇ. ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ, ದೂತನಾಗಲು ಏಕೆ ದಾಸನ್ಯಾರು, ಹಿತವ ಮರೆತೊಡೆ ಎಣಗಿ ಫಲಿಸುವುದು ಮುನ್ನ ಬರುವುದು ವೀರ ಸಮರ. ಸಲ್ಲದು ನಿನಗೆ ವಲ್ಲಭನೆ ಎಲ್ಲ ವಿಷಯವ ತಿಳಿದವನೇ, ಸಲ್ಲದು ನಿನಗೆ ವಲ್ಲಭನೆ ಬಾಮ ವಲ್ಲಭನೇ. ಪಾಂಡುತನೆಯರು ರಣದೊಳು ಸಣಸದ, ಪಾಂಡುತನೆಯರು ರಣದೊಳು ಸಣಸದ, ಸಂಧಿಯ ನಾಟಕವಾಡಲು ಕಳುಹಿಗರ, ಸಂಧಿಯ ನಾಟಕವಾಡಲು ಕಳುಹಿಗರ, ಸಲ್ಲದು ನಿನಗೆ ವಲ್ಲಭನೆ ಎಲ್ಲ ವಿಷಯವ ತಿಳಿದವನೇ, ಸಲ್ಲದು ನಿನಗೆ ವಲ್ಲಭನೆ ಬಾಮ ವಲ್ಲಭನೇ.
ಹಠವಂತರು ನಾವು ದಿಟವಿದು ತಿಳಿನೆ ಹಠವಂತರು ನಾವು ಕೃಷ್ಣ ಕೃಷ್ಣ ಹಠವಂತರು ನಾವು ದಿಟವಿದು ತಿಳಿನಿ ಅದಳು ಪಾತನ ಸಿರ ಕಡಿದಿಡುವೆ ರಣದಳು ಪಾತನ ಸಿರ ಕಡಿದಿಡುವೆ ಸಲ್ಲದು ನಿನಗೆ ವಲ್ಲಭನೆ ಎಲ್ಲ ವಿಷಯವ ತಿಳಿದವನೇ ಸಲ್ಲದು ನಿನಗೆ ವಲ್ಲಭನೆ ಬಾಮ ವಲ್ಲಭನೇ ಪರಮಾತ್ಮ ಅರ್ಜುನನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಬೇಡಲು ಬಂದೇ ಅಲ್ಲವೇ? ಆ ನಿನ್ನ ಧರ್ಮಕ್ಕಿಂತ ಈ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿ ನನ್ನ ತನುಮನಗಳನ್ನು ಅರ್ಪಿಸುವ ನನ್ನ ಧರ್ಮವೇ ಎಷ್ಟೋ ಮೇಲು. ಈ ನಿನ್ನ ಕೃತಮ ಸಂಧಾನಕ್ಕೆ ನಾವು ಖಂಡಿತವಾಗಿಯೂ ಒಪ್ಪುವುದಿಲ್ಲ. ಭಲೆ ಭಲೆ ಅಂಗಾಡಿಪ್ಪ, ಯಾದವ ಕಡೆ ಗಂಟಲು ಬಿಗಿದಂತಾಯಿತು ಆ ನಿನ್ನ ಧರ್ಮದ ಬಿರುನುಡಿಗಳಿಂದ. ಓಹೋ, ಮೇರೆ ಮೀರಿ ಮದೋನ್ಮತರಾದ ನಿಮ್ಮೊಡನೆ ಮಾತನಾಡುವುದೇ ಅನುಚಿತ. ಆದರೂ ಒಂದು ಮಾತನ್ನು ಹೇಳುವೆನು ಕೇಳು ಕೌರವೇಶ್ವರ. ಭಾರತ ಭೂಮಿ ಸಜೈಸಿ ದುರಾಸ ಸಮಾನ ಸೌರ್ಯತ ಅಸನಿರಾಜಿಸುವ ಸಹೋದರ ನಿರಾಕರಿಸಿದ್ರೈ. ಭಾರತ ಭೂಮಿ ಸಜೈಸಿ ದುರಾಸ ಜೈಸಿ ದುರಾಸ ಕರೆಸಿ ಗನಿ ಅನುಜಾತರ ಕರೆಸಿ ಗನಿ ಅನುಜಾತರ ಧರೆಯಲಿಂದು ನಾದಿ ಪಡೆ ಧರೆಯಲಿಂದು ನಾದಿ ಪಡೆ ಸುಖಿಯಾಗುವೆ. ವೈರವನೆ ನೀಗಿನಿ ಸೈರನೆಯಂ ತಾಳೈ ವೈರವನೆ ನೀಗಿನಿ ಸೈರನೆಯಂ ತಾಳೈ ಬಾಳೈ ಬಲು ಧರ್ಮ ವಿರುತ ಸುಗುಣ ಕಲಿತ ಕರುಣ ಬರಿ ವರಗುಣ ನಿಲಿಸಿ ಬಾಳೈ ಬಲು ಧರ್ಮ ವಿನುತ ಸುಗುಣ ಕಲಿತ ಕರುಣ ಭರಿತ ವರಗುಣ ನೆನೆಸಿ ಕೋರೆ ಗೀದರೆಯ ಭಾರತ ದುರಾಸ ಸಮಾನ ಸೌರ್ಯತ ಅಸದಿ ನಿರಾಕರಿಸಿದರೈ. ಭಾರತ ಭೂಮಿ ಸಜೈಸಿ ದುರಾಸ ಜೈಸಿ ದುರಾಸ. ದುರ್ಯೋಧನ, ಈ ನಿನ್ನ ಬಂಧು ಬಾಂಧವರು ಸಹೋದರನೊಂದು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಇಡೀ ಕುರುಕುಲವನ್ನೇ ಧ್ವಂಸ ಮಾಡಿದರು. ಪಾಂಡವರು ನಿನ್ನ ತಂದೆಯ ಪ್ರಭುತ್ವವನ್ನು ಅಂಗೀಕರಿಸುವರು, ನಿನ್ನನ್ನು ಯುವರಾಜನೆಂದು ಸನ್ಮಾನಿಸುವರು. ನಿಮ್ಮೆಲ್ಲರ ಸ್ನೇಹ ಮಮತೆಯ ಶಾಂತಿಯ ಹೊರತಾಗಿ ಆ ಪಾಂಡವರಿಗೆ ಮತ್ತೇನು ಬೇಡ. ನನ್ನ ಮಾತನ್ನು ನಿರಾಕರಿಸಬೇಡ. ಅಲ್ಪ ಪ್ರಯತ್ನದಿಂದ ಮಹಾಫಲವನ್ನೇ ಹೊಂದುವೆ. ಶತ್ರುಗಳು ತಲೆಬಾಗಿ ನಿನ್ನ ಕ್ಷೇಮ ಭಿಕ್ಷೆಯನ್ನು ಬೇಡುವರು. ಮಿತ್ರರು ಪುಳಕಿತ ಗಾತ್ರರಾಗಿ ನಿನ್ನನ್ನು ಆಲಂಗಿಸುವರು. ಈ ಕುರು ಸಾಮ್ರಾಜ್ಯ ಶಾಸನವು ನಿರಾಯಸವಾಗಿ ನಿನ್ನ ಕೈ ಸೇರುವುದು. ದುರ್ಯೋಧನ, ಪಾಂಡವರಿಗೆ ರಾಜ್ಯದ ಮೇಲಿರುವ ಹಕ್ಕನ್ನು ಒಪ್ಪಿಕೊಳ್ಳುತ್ತಿದ್ದರೂ ಹೋಗಲಿ. ಅವರ ಇಷ್ಟವನ್ನು ನೆರವೇರಿಸಿ ಸಂಧಿಗೆ ಸಮ್ಮತಿಸಿ. ದಾನವ ವಿಜಯಿ ಯದುಪತಿಯು ಕೇವಲ ಪಾಂಡವರ ಸಲುವಾಗಿ ಅಲ್ಲ, ಮತ್ತಿನ್ನಾರ ಸಲುವಾಗಿ ಕೃಷ್ಣ, ನಿಮ್ಮಗಳ ಸಲುವಾಗಿ ಮುಂದೆ ಒದಗುವ ಭೀಷಣ ಯುದ್ಧದಲ್ಲಿ
ಈ ಮಾನವ ಕೋಟಿಯನ್ನು ಉದ್ಧರಿಸುವ ಸಲುವಾಗಿ ಇಂದು ನಿನ್ನಲ್ಲಿ ಭಿಕ್ಷೆ ಬೇಡುವೆನು, ಸಂಧಿ ಭಿಕ್ಷೆ ಪ್ರದಾನ ಮಾಡು ಕೌರವೇಶ್ವರ. ಕೃಷ್ಣ, ಇದರಲ್ಲಿ ನನ್ನ ಅಪರಾಧವಾದರೂ ಏನು? ಆ ಪಾಂಡವರು ಜೂಜನ್ನಾಡಿ ರಾಜ್ಯಕೋಶಾದಿ ಕಳೆದುಕೊಂಡಿದ್ದು ನನ್ನ ತಪ್ಪೇ? ಸತ್ಯವಾಕ್ಯ ಪರಿಪಾಲನೆಗಾಗಿ ವನವಾಸ ಅಜ್ಞಾತವಾಸವನ್ನು ಮಾಡಿದು ಅಧರ್ಮದ ಕಾರ್ಯವೋ? ಕೇಳು ವಾಸುದೇವ, ಕೇಳು. ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನ ಹೊರತಾಗಿ ಮತ್ತಾರಿಂದಲೂ ಸಾಧ್ಯವಿಲ್ಲ. ಮೊದಲು ಭಯವನ್ನು ತೋರಿಸುವ ಜನಾರ್ದನ, ಯುದ್ಧವು ಕ್ಷತ್ರಿಯನ ಧರ್ಮ. ಅರ್ಥ, ಕಾಮ, ಮೋಕ್ಷ ಮತ್ತು ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಹೊರತಾಗಿ ಪಾಂಡವ ಕ್ಷತ್ರಿಯ ಎಂದಿಗೂ ಭಯಪಡುವುದಿಲ್ಲ, ಭಯಪಡಲಾರ. ದುರ್ಯೋಧನ, ಸ್ಥಿರನಾಗು ದುರ್ಯೋಧನ. ನಿನ್ನ ಅಭಿಷ್ಟವು ಯುದ್ಧವೇ ಆಗಿದರೆ ಅಗತ್ಯವಾಗಿ ಅದನ್ನೇ ಹೊಂದುವೆ. ಆದರೆ ಇದು ನಿನ್ನ ಯುದ್ಧವಲ್ಲ, ಭಯಂಕರವಾದ ಆತ್ಮಹತ್ಯೆ, ಪಾಪಾತಯ, ಕುರುಕುಲದ ಕಳಂಕ ಸ್ವರೂಪನೇ. ನಿನ್ನ ಅಪರಾಧಗಳು ಏನೆಂದು ಕೇಳುತ್ತಿರುವೆಯಾ? ನಿನ್ನ ಅಪರಾಧಗಳು ಅಗಣ್ಯ, ಅಬೋಧ. ರಾಜಸೂಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರಿಬಿದ ನೀನು. ಈ ಶಕುನಿಯ ಸಲಹೆಯಂತೆ ಯುಧಿಷ್ಠರನನ್ನು ಕಪಳ ದೂತ್ಯಕ್ಕೆ ಇಳಿದುದನ್ನು ಮರೆತೆಯಾ? ಸಹೋದರರ ಪತ್ನಿಯನ್ನು ರಾಜಸಭೆಗೆ ಸೆಳೆತಂದು ನೀನು ಮಾಡಿದ ಅವಾಚ್ಯ ಅಪರಾಧವು ಅನಂತ ಕಾಲದ ಧೂಮಕೇತುವಿನಂತೆ ನಿನ್ನ ನೀಚ ಸ್ಫೂರ್ತಿಯನ್ನು ಹಿಂಬಾಲಿಸುವುದೆಂದು ನೆನಪು ನೀಡು. ಸತ್ಯವಂತರು, ಧರ್ಮಶೀಲರು ಆದ ವಸ್ತುಗಳಲ್ಲಿ ಜಗನ್ಯವಾದ ರಾಕ್ಷಸ ವೃತ್ತಿಯನ್ನು ತೋರಿದೆ. ವಾರಣವತದ ಹೊರಗಿನ ಮನೆ, ಏಕಚಕ್ರದಲ್ಲಿ ಕುಂತಿಗಾದ ಭಂಗ, ವಿಷಪ್ರಾಶನ, ಸರ್ಪಬಂಧ ಇವೆಲ್ಲವನ್ನು ಮರೆತು ಭೀಷ್ಮ, ದ್ರೋಣ ಆದಿ ಕುರುಜನರ ಮಾತನ್ನು ನಿರಾಕರಿಸಿ ಅನ್ಯಾಯ ಆಚರಣೆಯಲ್ಲಿ ಪ್ರವೃತ್ತನಾದ ನಿನಗೆ ಕೀರ್ತಿಯು ಶ್ರೇಯಸ್ಸು ಎಂದು ಲಭಿಸಲಾರದು. ಮನಸ್ಸಿನಲ್ಲಿ ಯುದ್ಧವನ್ನೇ ಸಂಕಲ್ಪ ಮಾಡಿಕೊಂಡು ಬಹಿರಂಗವಾಗಿ ಸಂಧಿಯೇ ಮಾತನಾಡುತ್ತಿರುವ ನಿನ್ನಂತರಂಗವನ್ನು ಅರ್ಥ ಮಾಡಿಕೊಂಡ ಈ ಛಲದಂಕಮಲ್ಲ ದುರ್ಯೋಧನನು ಜನರ ದೃಷ್ಟಿಯಲ್ಲಿ ಬುದ್ಧಿಹೀನನಾದರೂ ನಿನ್ನ ದೃಷ್ಟಿಯಲ್ಲಿ ಬುದ್ಧಿಹೀನನಂತಾಗುವೆ. ಕೃಷ್ಣ, ಕೆಟ್ಟರೂ ಸರಿಯೇ, ಕಟ್ಟ ಕರೆಯದಾಗಿ ಕಾಡಿಗಟ್ಟಬೇಕೆಂದು ಸುರತಟ್ಟು ನಿಂತಿರುವ ಈ ಕೆಟ್ಟದೆ ಕಚ್ಚಾರು ಗೌರವೇಶ್ವರನ್ನು ಕಂಡು ಕೇನಕ್ಕೆ ಕೇಕೆ ಹಾಕಿ ನಕ್ಕಳಲ್ಲ. ನಿನ್ನ ಪಾಂಡವರ ಜೊತೆ ಪಾಂಚಾಲಿ ಅಂದೇ ತೊಟ್ಟನು ಛಲ. ಭೂತ ಪೇತ ಪಿಚಾಚು ಒಳಗಡೆನಾದ ಭೂತನಾಥೇಶ್ವರನೇ ಕಾಲ್ಕಿರದು ಗಗನಕ್ಕೆ ಬಂದರು ಸರಿಯೇ. ತೊಲೆಯಂತದನ್ನು ಉದ್ಭವಿಸಿದ ಈ ಕುರುಕುಲ ಸಾಮ್ರಾಜ್ಯವೆಲ್ಲವೂ ರಕ್ತದ ಮಡುವಿನಲ್ಲಿ ಕೊಚ್ಚಿ ಹೋದರು ಸರಿಯೇ. ಅಷ್ಟೈಶ್ವರ್ಯ ಸಂಪನ್ನ ಅಭಿಮಾನದನೆಂಬ ನಾನು ಮಸಣದ ಮಣ್ಣಲ್ಲಿ ಮಣ್ಣಿಡಿದು ಮಣ್ಣಾಗಿ ಹೋದರು ಸರಿಯೇ. ಸುಲವನ್ನು ಬಿಡೆ, ನೆಲವನ್ನು ಕಡೆ.